ಹಲ್ಲ ಹಿಡಿತ ಭ್ರಷ್ಟರ ಮೇಲಿನ ಲೋಕಾಯುಕ್ತರ ದಾಳಿ ಅನ್ನೋ ಪ್ರಶ್ನೆ ಮೂಡ್ತಾರೆ ಹೆಸರಿಗಷ್ಟೇ ದಾಳಿಯನ್ನ ಮಾಡಿ ಸುಮ್ಮನಾಗ್ಬಿಟ್ರ ಲೋಕಾಯುಕ್ತ ಆಫೀಸರ್ಸ್ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ ದಾಖಲೆಗಳು ಇಲ್ಲದೆ ಪಿಡಿಎ ಮೇಲೆ ದಾಳಿ ಮಾಡ್ತಾ ಹಾಗಾದ್ರೆ ಲೋಕಾಯುಕ್ತ ಹಾಗಾದ್ರೆ ಬಿಡಿಎ ಮೇಲೆ ಲೋಕಾಯುಕ್ತ ರೇಡ್ ಮಾಡಿದ್ದಾದ್ರೂ ಯಾಕೆ ಬಿಡಿಎ ಮೇಲೆ ಲೋಕಾಯುಕ್ತ ದಾಳಿ ಬಗ್ಗೆ 108 ಅನುಮಾನ ಮೂಡ್ತಾ ಇದೆ ಈವರೆಗೂ ಯಾವ ಅಧಿಕಾರಿಯ ವಿರುದ್ಧವೂ ಕೂಡ ಕ್ರಮವನ್ನ ಕೈಗೊಂಡಿಲ್ಲ ಲೋಕ ದಾಳಿ ಮಾಡಿ 5 ದಿನಗಳಾದ್ರೂ ಹಿಂದೇಟನ್ನ ಹಾಕ್ತಾ ಇರುವಂತದ್ದು ಕ್ರಮ ಕೈಗೊಳ್ಳೋದಿಕ್ಕೆ ದಾಳಿ ಮುಗಿದು 5 ದಿನಗಳಾದ್ರೂ ಇನ್ನೂ ಸಿಕ್ಕಿಲ್ಲ ಪೂರಕ ದಾಖಲೆಗಳು ದೂರು ಬಂದ ಹಿನ್ನೆಲೆ ಶುಕ್ರವಾರ ಲೋಕಾಯುಕ್ತರು ದಾಳಿಯನ್ನ ನಡೆಸುತ್ತಾರೆ ಬಿಡಿಎ ಮೇಲೆ ಬ್ರೋಕರ್ ಅನಿಲ್ ಮಂಜಪ್ಪನನ್ನ ವಶಕ್ಕೆ ಪಡೆದಿದ್ದಾರೆ ಫ್ರೀಡಂ ಆಪಲ್ ಕಲ್ತು ಗಿಡಗಳ ನರ್ಸರಿ ಮಾಡಿದ್ದೀರಾ ಹಾಗಾದ್ರೆ ನಿಮ್ಮ ಗಿಡಗಳನ್ನು 1 ಕೋಟಿಗೂ ಹೆಚ್ಚು ಫ್ರೀಡಂ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ ಆದ್ರೆ ಇಲ್ಲಿವರೆಗೂ ಕೂಡ ಯಾವೊಬ್ಬ ಅಧಿಕಾರಿಯ ವಿರುದ್ಧವೂ ಕ್ರಮ ಕೈಗೊಂಡಿಲ್ಲ ಏನು ಸಿಕ್ಕಿಲ್ವ ಇವರಿಗೆ ಹಾಗಾದ್ರೆ ಬಿಡಿಎ ಮೇಲೆ ದಾಳಿ ಮಾಡಿದಂತ ಸಂದರ್ಭದಲ್ಲಿ ಬ್ರೋಕರ್ ಅನಿಲ್ ಮಂಜಪ್ಪನನ್ನ ವಶಕ್ಕೆ ಪಡೆದ್ರು ಯಾಕ ವಶಕ್ಕೆ ಪಡೆದ್ರು ಅಕ್ರಮ ನಡೆದಿದೆ ಅನ್ನೋ ಒಂದು ಸುಳಿವು ಸಿಕ್ಕಿನೆ ತಾನೇ ವಶಕ್ಕೆ ಪಡೆದಿರ್ತಾರೆ ವಶ ಪಡೆದು 5 ದಿನ ಆಯ್ತು ಕ್ರಮ ಕೈಗೊಂಡಿಲ್ಲ ಹಿಂದೇಟ ಆಗ್ತಾ ಇರುವಂತದ್ದು ಕ್ರಮ ಕೈಗೊಂಡಿರೋದಿಕ್ಕೆ ಯಾಕೆ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ ಹಾಗಾದ್ರೆ ಬಿಡಿಎ ಮೇಲೆ ಲೋಕಾಯುಕ್ತ ರೇಡ್ ಮಾಡಿದ್ದಾದ್ರೂ ಯಾಕೆ ಏನೋ ಕ್ರಮ ಕೈಗೊಂಡಿಲ್ಲ ಈ ಕುರಿತು ಏನೋ ರಿಯಾಕ್ಟ್ ಮಾಡ್ತಿಲ್ಲ ಅಂದಮೇಲೆ ಯಾಕೆ ರೇಡ್ ಮಾಡ್ತು ಹಾಗಾದ್ರೆ ಲೋಕಾಯುಕ್ತ ಅನ್ನೋ ಪ್ರಶ್ನೆ ಬಿಡಿಎ ಮೇಲೆ ಲೋಕಾಯುಕ್ತ ದಾಳಿ ಬಗ್ಗೆ 108 ಅನುಮಾನಗಳು ಹುಟ್ಟಿಕೊಳ್ತಾ ಇದೆ ಯಾವ ಅಧಿಕಾರಿಯ ವಿರುದ್ಧವೂ ಕೂಡ ಕ್ರಮವನ್ನ ಕೈಗೊಂಡಿಲ್ಲ ಇಲ್ಲಿವರೆಗೂ 5 ದಿನ ಆಯ್ತು ದಾಳಿಯಾಗಿ ದಾಳಿ ಮುಗಿದ 5 ದಿನಗಳಾದರೂ ಇನ್ನೂ ಸಿಕ್ಕಿಲ್ಲ ಇವರಿಗೆ ಪೂರಕ ದಾಖಲೆಗಳು ಅಲ್ಲಿ ಭ್ರಷ್ಟಾಚಾರ ನಡೆದಿದೆ ಅನ್ನೋದಕ್ಕೆ ದೂರು ಬಂದ ಹಿನ್ನೆಲೆ ಶುಕ್ರವಾರ ದಾಳಿ ಮಾಡುತ್ತೆ ಲೋಕಾಯುಕ್ತ ಬಿಡಿಎ ಮೇಲೆ ಅದಾದ ನಂತರ ಬ್ರೋಕರ್ ಅನಿಲ್ ಮಂಜಪ್ಪನನ್ನ ವಶಕ್ಕೆ ಪಡಿತಾರೆ ಲೋಕಾಯುಕ್ತರು ಇವರನ್ನ ವಶಕ್ಕೆ ಪಡೆದ್ರು ಇವರಿಗೆ ಏನು ಪೂರಕ ಸಾಕ್ಷಿ ಆಧಾರಗಳು ಸಿಕ್ಕಿಲ್ವ ದಾಳಿ ನಡೆಸಿದ್ರು ಕೂಡ ದಾಳಿಯಲ್ಲೂ ಯಾವುದೇ ಆಧಾರ ಸಿಕ್ಕಿಲ್ವ ಅನ್ನೋ ವಿಚಾರ 5 ದಿನ ಆದರೂ ಕೂಡ ಯಾಕೆ ಇನ್ನು ಕ್ರಮ ಕೈಗೊಂಡಿಲ್ಲ ಯಾರ ವಿರುದ್ಧವೂ ಕೂಡ ಅನ್ನೋ ಪ್ರಶ್ನೆ 108 ಅನುಮಾನ ಹುಟ್ಟತಾ ಇದೆ ಈ ಲೋಕಾಯುಕ್ತರ ಬಿಡಿಎ ಮೇಲಿನ ದಾಳಿ ಸೈದ ದಿನ ಆಯ್ತು ಬಿಡಿಎ ಮೇಲೆ ರೇಡ್ ಆಗಿ ಅಲ್ಲಿ ಬ್ರೋಕರ್ ಅನಿಲ್ ಅನ್ನೋರ್ನ ಅರೆಸ್ಟ್ ಬಂಧನಕ್ಕೆ ತೆಗೆದುಕೊಳ್ಳುವಂಥದ್ದು ವಶಕ್ಕೆ ಪಡೀತಾರೆ ಮಂಜಪ್ಪನನ್ನ ಕೂಡ ವಶಕ್ಕೆ ಪಡೀತಾರೆ ಸೊ ಇವರನ್ನು ವಶಕ್ಕೆ ಪಡೆದ್ರು ಒಂದಷ್ಟು ದೂರು ಬಂದಿರುತ್ತೆ ಇದರ ಹಿನ್ನೆಲೆಯಲ್ಲಿ ದಾಳಿಯನ್ನು ನಡೆಸ್ತಾರೆ ಲೋಕಾಯುಕ್ತರು 5 ದಿನ ಆಯಿತು 5 ದಿನ ಆದರೂ ಕೂಡ ಬೇರೆಯವರು ಬೇಡ ಅಟ್ ಲೀಸ್ಟ್ ಬ್ರೋಕರ್ ಅನಿಲ್ ಮಂಜಪ್ಪನವರ ವಿರುದ್ಧವಾಗಿಯೂ ಏನಾದರೂ ಕ್ರಮ ಕೈಗೊಂಡ್ರ ಇಲ್ಲ 5 ದಿನ ಆದರೂ ಕೂಡ ಯಾರ ವಿರುದ್ಧವೂ ಅಥವಾ ಯಾರ ಹೆಸರು ಹೇಳದೆ ಸುಮ್ಮನಿರುವಂತದ್ದು ಹೆಸರಿಗಷ್ಟೇ ದಾಳಿ ದಾಳಿ ಯಾಕೆ ಮಾಡಿದ್ರು ಅನ್ನೋ 108 ಪ್ರಶ್ನೆ ಇದೆಲ್ಲದಕ್ಕೂ ಉತ್ತರ ಸಿಗಬೇಕಾಗಿದೆ ಬಿಡಿಎ ಕಚೇರಿ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡುತ್ತಿದ್ದಂತೆ ಸಾರ್ವಜನಿಕರಿಂದ ದೂರುಗಳ ಮಹಾಪೂರವೇ ಬಂತು ಕೂಡ ನೂರಾರು ಸಾರ್ವಜನಿಕರು ಖುದ್ದು ಭೇಟಿಯಾಗಿ ಸಂಕಷ್ಟಗಳ ಬಗ್ಗೆ ಹೇಳ್ಕೊಂಡ್ರು ಕ್ರಮ ಕೈಗೊಳ್ಳುತ್ತಾ ಅಂತ ಕಾಯ್ತಾ ಇದ್ರು 5 ದಿನ ಆದರೂ ಯಾವುದೇ ಸುಳಿವನ್ನ ನೀಡ್ತಾ ಇಲ್ಲ ಫ್ರೀಡಂ ಆಪಲ್ ಕಲ್ತು ಗಿಡಗಳ ನರ್ಸರಿ ಮಾಡಿದ್ದೀರಾ ಹಾಗಾದ್ರೆ ನಿಮ್ಮ ಗಿಡಗಳನ್ನು 1 ಕೋಟಿಗೂ ಹೆಚ್ಚು ಫ್ರೀಡಂ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ